ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ ಬಾಳಿನ ದೀಪ ನಿನ್ನ ನಗು ದೇವರ ರೂಪ ನೀನೆ ಮಗು ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ ಉಲ್ಲಾಸದ ಶುಭ ದಿನಕ್ಕೆ ಸಂತೋಷವೇ ಉಡುಗೊರೆಯೋ ತಾನೆ ಅಂದ ಇರುವುದು ತುಂಬಿ ಬರುವುದು ಚಂದ್ರನಕ್ಕಾಗ ತಾನೆ ಬೆಳಕು ಬರುವುದು ಕಡಲು ಕುಣಿವುದು ಸೂರ್ಯನಾಡೋ ಜಾರ ಆಟ ಬಾನು ನಗಲೆಂದೇ ಬೀಸಗಾಳಿ ತೂಗೋ ಪೈರು ಭೂಮಿ ನಗಲೆಂದೇ ದೇವರು ತಂದ ಸೃಷ್ಟಿಯ ಅಂದ ಎಲ್ಲರೂ ನಗಲೆಂದೇ ನಗುತ್ತಾ ನಗುತ್ತಾ ಬಾಳು ನೀನು 100 ವರ್ಷ ಎಂದು ಹೀಗೆ ಇರಲಿ ಇರಲಿ ಹರುಷ ಹರುಷ ಆಕಾಶದಾಚೆಯಲ್ಲೋ ದೇವರಿಲ್ಲವೋ ಎಣಿಸಲಾಗದ ನಕ್ಷತ್ರ ಕೈಗೆಟುಕದ ಆಕಾಶ ಪ್ರೀತಿ ಎಂಬ ಸಾಗರದಲ್ಲಿ ಸಿಕ್ಕ ಅಪರೂಪದ ಮುತ್ತು ನೀವು ಬೆಲೆ ಕಟ್ಟಲಾಗದ ಮಾಣಿಕ್ಯವೂ ನೀವು ಪ್ರಪಂಚವೇ ಕತ್ತಲೆಯಾದಾಗ ಭರವಸೆಯ ದೀಪವನ್ನಿಟ್ಟವರು ನೀವು ಹೇಳಲಾರದ ನೋವುಗಳೆಷ್ಟು ಮರೆಯಾದ ಆಸೆಗಳೆಷ್ಟು ದೇಹದಣಿದರು ಮನಸ್ಸು ನೊಂದರು ಛಲ ಬಿಡದೆ ಸದಾ ನಮ್ಮ ನಗುವಿಗೆ ಕಾರಣರಾದವರು ನನ್ನಪ್ಪ ಅಂದು ಅರ್ಜುನನ ಗೆಲುವಿಗಾಗಿ ಕೃಷ್ಣ ಸಾರಥಿಯಾದನಂತೆ ಇಂದು ನೀವು ನಮ್ಮ ಮನೆಯ ಸಾರಥಿಯಾಗಿದ್ದೀರಿ ಟ್ರೂ ಲವ್ ಅನ್ನೋದಕ್ಕೆ ಇದ್ದರೂ ತುಂಬ ಎಕ್ಸಾಂಪಲ್ಸ್ ನನ್ನ ಲೈಫಲ್ಲಿ ಅಪ್ಪ ಅಮ್ಮ ನೀವೇ ಅದರ ಇನ್ಸ್ಪಿರೇಷನ್ಸ್ ನೀವಿದ್ದರೆ ನಮ್ಮ ಪಾಲಿಗೆ ಶಕ್ತಿ ನೋಡಿಕೊಳ್ಳಲು ಸಾಧ್ಯವಾಗದಿದ್ದರೂ ರಾಜನ ರೀತಿ ಬೆನ್ನೆಲುಬಾಗಿ ಇರ್ತೀವಿ ನಿಮ್ಮ ಮಕ್ಕಳಾಗಿ ಜೀವನ ಪೂರ್ತಿ ಇನ್ನೇನು ಹೇಳಬೇಕು ಗೊತ್ತಾಗಲಿಲ್ಲ ನಿಮ್ಮ ಪ್ರೀತಿ ಮೀರಿಸುವ ಶಕ್ತಿ ಮತ್ಯಾರಿಗೂ ಇಲ್ಲ ಈ ದಿನ ವಿಶೇಷವಾದ ದಿನ ಇಡೀ ಪ್ರಪಂಚವನ್ನು ತೋರಿಸಿದ ನನ್ನಪ್ಪ ಇದೇ ಪ್ರಪಂಚವ ಕಂಡ ಆ ದಿನ ಅದೇ ನನ್ನಪ್ಪನ ಜನ್ಮದಿನ ಹ್ಯಾಪಿಯೆಸ್ಟ್ ಬರ್ಡೇ ಟು ಮೈ ಲವ್ಲಿಯಸ್ಟ್ ಡ್ಯಾಡ್ ಲಾಟ್ಸ್ ಆಫ್ ಲವ್ ನಿನ್ನ ಜನ್ಮದಿನ ಸಂತೋಷದ ಶುಭ ಸುದಿನ ಈ ಸುದಿನ ನಿನ್ನ ಜನ್ಮದಿನ ಹಳೆಯದು ಮರೆಯಲಿ ಹೊಸತಿನಲ್ಲಿ ಈ ಜೀವನ ನಲಿಯಲಿ ಹರುಷದಲ್ಲಿ
ನಿಮ್ಮಯ ಪ್ರೀತಿ ಹೂವಿನ ರೀತಿ ಅಂಧಗೆ ಕಣ್ಣನು ತೆರೆಸುವ ಜ್ಯೋತಿ. ನಿಮ್ಮಯ ಪ್ರೀತಿ ಹೂವಿನ ರೀತಿ ಅಂಧಗೆ ಕಣ್ಣನು ತೆರೆಸುವ ಜ್ಯೋತಿ. ಕಲ್ಲಿನ ಮನಸ್ಸನ್ನು ಕರಗಿಸುವ ಕುಲುಮೆ ಪಾಪವ ತೊಳೆವುದು ಪ್ರೀತಿಯ ಚಿಲುಮೆ. ಇದೇನೆ ಅಂತ ನನಗೆ ಅನಿಸುತ್ತೆ. ಯಾಕೆ ಅಂತ ಹೇಳಿದ್ರೆ ಪ್ರತಿ ವ್ಯಕ್ತಿಗೂ ಕೂಡ ಆ ಹುಟ್ಟಿದ ಹಬ್ಬ ಅಷ್ಟು ಮುಖ್ಯವಾಗುತ್ತೆ. ಯಾರೇ ಇರ್ಬೋದು, ಚಿಕ್ಕವರು ಇರ್ಬೋದು ಅಥವಾ ದೊಡ್ಡವರು ಇರ್ಬೋದು, ಯಾರೇ ಇದ್ರೂ ಕೂಡ ಆ ಹುಟ್ಟಿದ ಹಬ್ಬವನ್ನ ಆಚರಣೆ ಆ ವ್ಯಕ್ತಿಯ ಜೀವನ ಘಟ್ಟದಲ್ಲಿ ಅತ್ಯಮೂಲ್ಯ ಅಂತ ಹೇಳಿಕ್ ನಾನು ಇಷ್ಟಪಡ್ತೇನೆ. ಇವತ್ತು ರಂಗನಾಥ್ ನನಗೆ ತಮ್ಮ ಆಗಬೇಕು. ಅವರೊಂದು ಹುಟ್ಟಿದ ಹಬ್ಬ ಕಾರ್ಯಕ್ರಮವನ್ನು ನಾವಿಲ್ಲಿ ಕಲ್ಯಾಣ ಕರ್ನಾಟಕ ವೇದಿಕೆಯ ಪರವಾಗಿ ನಾವಿಲ್ಲಿ ಆಚರಿಸ್ತಾ ಇದ್ದೀವಿ. ಅವರಿಗೆ ಇಲ್ಲಿ ಬಂದಿರತಕ್ಕಂಥ ಎಲ್ಲ ಸ್ನೇಹಿತರು ಹಾಗೂ ಬಂಧು ಮಿತ್ರರ ಪರವಾಗಿ ಹಾರ್ದಿಕವಾದ ಶುಭಾಶಯಗಳನ್ನು ನಾನು ಹೇಳಲಿಕ್ಕೆ ಬಯಸ್ತೇನೆ. ಹಾಗೆಯೇ ಅವರ ಮುಂದಿನ ಜೀವನನೂ ಕೂಡ ಈ ಹುಟ್ಟುಹಬ್ಬ ಆಚರಣೆ ಈ ಒಂದು ಶುಭ ಸಂದರ್ಭದಲ್ಲಿ ತಮ್ಮೆಲ್ಲ ಶುಭ ಹಾರೈಕೆಗಳೊಡನೆ ಅವರ ಮುಂದಿನ ಜೀವನ ಚೆನ್ನಾಗಿರಲಿ ಅಂತೇಳಿ ಅವರಿಗೂ ಮತ್ತು ಅವರ ಕುಟುಂಬ ವರ್ಗದವರಿಗೂ ನಾವು ಶುಭಾಶಯಗಳನ್ನು ಕೋರಲಿಕ್ಕೆ ಇಷ್ಟಪಡ್ತೇವೆ. ಹಾಗೆಯೇ ಕಲ್ಯಾಣ ಕರ್ನಾಟಕ ವೇದಿಕೆಯ ಸ್ಥಾಪಕರು ಮತ್ತು ರಾಜ್ಯಾಧ್ಯಕ್ಷರಾದಂಥ ಶ್ರೀ ದುಮ್ಮೇನಹಳ್ಳಿ ಅಶೋಕ್ ಕುಮಾರ್ ಅವರು ಕೂಡ ನಮ್ಮ ಒಟ್ಟಿಗೆ ಇವತ್ತು ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದಾರೆ. ಹಾಗೆಯೇ ಸರ್ ತಾವು ಡಾಕ್ಟರ್ ಜಯಪ್ರಕಾಶ್ ಕೂಡ ಈ ಕಾರ್ಯಕ್ರಮದಲ್ಲಿ ಹಾಜರಿದ್ದಾರೆ. ಅವರು ಈ ಕಾರ್ಯಕ್ರಮಕ್ಕೆ ಬಂದದ್ದು ನಮ್ಮೆಲ್ಲರ ಸೌಭಾಗ್ಯ ಅಂತ ಹೇಳ್ತಾ ನಾನು ಈ ಒಂದು ಹುಟ್ಟಿದಬ್ಬದ ಶುಭ ಸಂದರ್ಭದಲ್ಲಿ ಶ್ರೀ ರಂಗನಾಥ್ ಈ ಒಂದು ಆಚರಣೆಯ ಸಲುವಾಗಿ ಒಂದೆರಡು ಮಾತುಗಳನ್ನು, ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ನಮ್ಮೊಂದಿಗೆ ಹಂಚಿಕೋಬೇಕು ಅಂತೇಳಿ ನಾನು ಎಲ್ಲರ ಪರವಾಗಿ ಕೇಳ್ಕೊತಾ ಇದ್ದೀನಿ. ನಮಸ್ಕಾರ. ನನಗೆ ಈ ಹುಟ್ಟುಹಬ್ಬ ಮಾಡ್ತಾ ಇದ್ದಾರೆ ಅಂತ ನನಗೆ ಗೊತ್ತೇ ಆಗಲಿಲ್ಲ. ಸರ್ರು ತುಂಬ ಸಸ್ಪೆನ್ಸ್ ಆಗಿಟ್ಟು ನನಗೆ ಈ ಹುಟ್ಟುಹಬ್ಬನ ಮಾಡಿದ್ದಾರೆ. ತುಂಬ ಖುಷಿ ಆಗ್ತೈತೆ. ಏನು ಮಾತಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ. ನನ್ನ ಜೀವನದಲ್ಲಿ ಮೊದಲ ಬಾರಿಗೆ ಈ ಥರ ಹುಟ್ಟುಹಬ್ಬವನ್ನು ಆಚರಿಸ್ಕೊತಾರೆ. ಕಲ್ಯಾಣ ಕರ್ನಾಟಕ ವೇದಿಕೆ ವತಿಯಿಂದ ಅಶೋಕ್ ಸರು ಮತ್ತು ನಮ್ಮ ಪುಟ್ಟರಾಜಣ್ಣವರು ಎಲ್ಲ ಟೋಟಲ್ ಎಲ್ಲ ಟೀಮು ಸೇರಿ ಬಾಲಚಂದ್ರ ಅವರು ಎಲ್ಲ ಸೇರಿಬಿಟ್ಟು ನನಗೆ ಹುಟ್ಟುಹಬ್ಬವನ್ನು ಮಾಡ್ತಾ ಇದ್ದಾರೆ. ನನಗೆ ಪ್ರಿನ್ಸಿಪಲ್ ಸರು, ಜಯಪ್ರಕಾಶ್ ಸರು, ಹೇಮಂತ್ ಅಣ್ಣ, ನಾಗರಾಜ್ ಸರು, ಆಮೇಲೆ ಸುಧೀರ್ ಅಣ್ಣವರು, ಮಾರುತಿ ಸರು ಎಲ್ಲ ಬಂದಿದ್ದೀರಾ. ಹೇಮ ಮೇಡಮ್ ಅವರಿಗೆ ತುಂಬ ಧನ್ಯವಾದಗಳು. ಇಷ್ಟೇ ಹೇಳಿ ನನ್ನ ಮಾತು. ಆಮೇಲೆ ಇದಕ್ಕೆ ನಾನು ಬಯಸ್ತೇನೆ ಏನಂತ ಹೇಳಿದ್ರೆ, ಈ ಕಲ್ಯಾಣ ಕರ್ನಾಟಕ ವೇದಿಕೆಯ ಪ್ರಪ್ರಥಮ ಹುಟ್ಟುಹಬ್ಬ, ಚೊಚ್ಚಲ ಹುಟ್ಟುಹಬ್ಬ ನನ್ನ ಆಚರಣೆಯೊಂದಿಗೆ ಪ್ರಾರಂಭವಾಯಿತು ಅಂತ ಹೇಳಿಕ್ಕೆ ನಾನು ತುಂಬ ಹೃದಯದಿಂದ ನಾನು ಹರ್ಷ ಪಡ್ತಾ ಈ ಮಾತುಗಳನ್ನು ಹೇಳ್ತೇನೆ. ಈ ಒಂದು ಕಲ್ಯಾಣ ಕರ್ನಾಟಕ ವೇದಿಕೆಯ ಈ ಹುಟ್ಟುಹಬ್ಬ ಕಾರ್ಯಕ್ರಮ ಚಾಲನೆ ದೊರೆತದ್ದು ನನ್ನಿಂದ ಅಂತ ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹಾಗೆಯೇ ಈ ಕಲ್ಯಾಣ ಕರ್ನಾಟಕ ವೇದಿಕೆ ನಾನು ಸದಾಕಾಲ ನಾನು ಆಭಾರಿಯಾಗಿದ್ದೇನೆ ಅಂತ ಹೇಳ್ತಾ, ಕಲ್ಯಾಣ ಕರ್ನಾಟಕ ವೇದಿಕೆಯ ಸಂಸ್ಥಾಪಕರು ಶ್ರೀಯುತ ಅಶೋಕ್ ದುಮ್ಮೇನಹಳ್ಳಿ ಅವರು ರಂಗನಾಥ್ ಅವರ ಒಂದು ಹುಟ್ಟುಹಬ್ಬದ ಸಂದರ್ಭದಲ್ಲಿ ತಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಹಂಚ್ಕೋಬೇಕು ಅಂತೇಳಿ ನಾನು ಎಲ್ಲರ ಪರವಾಗಿ ಕೇಳ್ತಾ ಇದ್ದೇನೆ ಸರ್. ಎಲ್ಲರಿಗೂ ಆತ್ಮೀಯ ಸ್ವಾಗತ. ಕಲ್ಯಾಣ ಕರ್ನಾಟಕ ವೇದಿಕೆಯಿಂದ ನಮ್ಮ ಬಚ್ಚನಹಳ್ಳಿ ರಂಗನಾಥ್ ಅವರಿಗೆ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು. ಹಾಗೂ ಈ ಕಾರ್ಯಕ್ರಮಕ್ಕೆ ಮುಖ್ಯ ಕಾರಣ ನಮ್ಮ ಪ್ರಿನ್ಸಿಪಾಲ್ ಸಾಹೇಬರು ಹುಟ್ಟುಹಬ್ಬ ಯಾವುದಾದ್ರು ಒಂದು ಕಾರ್ಯಕ್ರಮ ಮಾಡ್ತಾ ಹೋಗೋಣ ಅಂತ ಹೇಳಿದ್ದಕ್ಕೆ ಈ ಹುಟ್ಟುಹಬ್ಬದ ಕಾನ್ಸೆಪ್ಟ್ ಶುರುವಾಯಿತು. ಹಾಗಾಗಿ ಆ ಕ್ರೆಡಿಟ್ ಎಲ್ಲ ಅವರಿಗೆ ಹೋಗ್ತದೆ. ಸಂಸ್ಥೆ ನಮ್ಮದಾದರೂ ಕೂಡ ಅವರು ಇದಕ್ಕೆ ಮಾರ್ಗದರ್ಶನ ನೀಡಿದಂಥವರು. ಹಾಗಾಗಿ ನಮ್ಮ ಸಂಸ್ಥೆಯ ಧ್ಯೇಯ ಉದ್ದೇಶನೇ ಬೇರೆ ರೀತಿಯದ್ದು. ಮಾನವೀಯ ಮೌಲ್ಯಗಳಿಗೋಸ್ಕರ ನಮ್ಮ ಸಂಸ್ಥೆ ಇರ್ತಕ್ಕಂಥದ್ದು. ಹಾಗಾಗಿ ಅದರಲ್ಲಿ ಇದು ಒಂದು ಬಂಧಗಳನ್ನು ಬೆಸೆಯೋದಕ್ಕೆ, ಸಂಬಂಧಗಳನ್ನು ಉಳಿಸೋದಕ್ಕೆ ಒಂದು ಸಂಸ್ಥೆ ಆಗಲಿ ಅನ್ನೋದೇ ನಮ್ಮ ಉದ್ದೇಶ. ಈ ರೀತಿಯ ಕಾರ್ಯಕ್ರಮ ಮುಂದುವರಿಲಿ, ಒಳ್ಳೆಯದಾಗಲಿ ಅಂತ ನಮ್ಮದವರಿಗೆ ಈ ಮೂಲಕ ಕೇಳ್ಕೊಳ್ತಾರೆ. ಇಲ್ಲಿ ನೆರೆದಿರುವ ಎಲ್ಲರಿಗೂ ವಂದಿಸುತ್ತಾ, ಕಲ್ಯಾಣ ಕರ್ನಾಟಕ ವೇದಿಕೆಯ ವತಿಯಿಂದ ಇದು ನಮ್ಮ ಲೆಗ್ಗೆರೆ ಭಾಗದಲ್ಲಿ ಎಲ್ಲ ಕಡೆ ನಮ್ಮ ಸರ್ ಅಶೋಕ್ ಸರ್ ಆಲ್ರೆಡಿ ಎಲ್ಲ ಅದನ್ನು ಪಸರಿಸ್ತಾ ಬಂದಿದ್ದಾರೆ. ಸೊ ಇದು ಬೆಂಗಳೂರಲ್ಲಿ ಹೆಚ್ಚಿನ ರೀತಿಯಲ್ಲಿ ಆದರೆ ಇದನ್ನು ಬೇರೆ ಬೇರೆ ರೀತಿಯಲ್ಲಿ ಮೌಲ್ಯಗಳನ್ನು ನಾವು ಎತ್ತಿ ಹಿಡ್ಕೊಂಡು ಮತ್ತು ಒಂದಷ್ಟು ವಿಚಾರಗಳನ್ನು ಈ ಜನಗಳಿಗೆ ಕೊಡಬೇಕು ಅನ್ನೋ ಒಂದು ನಿಟ್ಟಲ್ಲಿ ಆ ಕಾರ್ಯಕ್ರಮಕ್ಕೆ ವೇದಿಕೆಯನ್ನು ನಮ್ಮ ಸರ್ರು ಮತ್ತು ನಮ್ಮ ರಂಗನಾಥ್ ಸರ್ ಸೃಷ್ಟಿ ಮಾಡಿದ್ದಾರೆ. ಅದು ಈ ಒಂದು ಜನ್ಮದಿನದ ಹಬ್ಬವನ್ನು ಆಚರಿಸುವ ಮುಖಾಂತರ ಸಂಘಟನೆಯನ್ನು ಬಲಪಡಿಸುವ ಒಂದು ನಿಟ್ಟಲ್ಲಿ ನಾವೆಲ್ಲರೂ ಒಂದಾಗಬೇಕಾಗಿದೆ. ಸೊ ಹಾಗಾಗಿ ಇದನ್ನ ಬೇರೆ ಹಂತಕ್ಕೆ ಕೊಂಡೊಯ್ಯುವಂಥ ಜವಾಬ್ದಾರಿ ಇವತ್ತಿನ ಪೀಳಿಗೆಗೆ ಅದು ಅನಿವಾರ್ಯ ಆಗಿದೆ. ಇವತ್ತಿನ ಈ ಏನು ಸೊಸೈಟಿ ನಾವು ನೋಡ್ತಾ ಇದ್ದೀವಿ ಪ್ರತಿನಿತ್ಯ, ಅದನ್ನು ವಿಭಿನ್ನವಾಗಿ ಬದಲಾವಣೆ ಮಾಡಲೇಬೇಕು ಒಂದು ಲೆವೆಲಲ್ಲಿ ಅಂತ ನಾವು ಹೊರಟಿರೋದು. ಸೊ ಹಾಗಾಗಿ ಹುಟ್ಟುಹಬ್ಬ ಇದು 2ನೇ ಹುಟ್ಟುಹಬ್ಬ ಈ ಜಾಗದಲ್ಲಿ ನಾವು ಆಚರಣೆ ಮಾಡ್ತಾ ಇರೋದು.
ಇದು ನಮ್ಮ ಏನು ಒಂದು ಸಂಘಕ್ಕೆ ಬೇರೆ ಬೇರೆ ರೀತಿಯಲ್ಲಿ ಆರಂಭ ಆಗ್ತಾರೆ. ಅವರು ಎಲ್ಲರಿಗೂ ಇದನ್ನು ಹುಟ್ಟುಹಬ್ಬ ಈ ಥರ ಕಾರ್ಯಕ್ರಮನ ಮಾಡ್ತಾ ಮತ್ತೆ ಅವರಲ್ಲಿ ಶಕ್ತಿಯನ್ನು ತುಂಬುತ್ತಾ ಮತ್ತೆ ನಮ್ಮ ಅಶೋಕ್ ಸರ್ ಏನು ಇವತ್ತು ವೇದಿಕೆನ ನಮಗೆ ಸೃಷ್ಟಿ ಮಾಡಿಕೊಟ್ಟಿದ್ದಾರೆ ಅದನ್ನು ಬೇರೆ ಬೇರೆ ಹಂತದಲ್ಲಿ ನಡೆಸ್ತಾ ಅದನ್ನು ಸೊಸೈಟಿ ಸಮಾಜಕ್ಕೆ ಒಂದು ಅಳಿಲು ಸೇವೆಯನ್ನು ಮಾಡಲೇಬೇಕು ಅನ್ನೋ ಒಂದು ಪಣವನ್ನು ತೊಡ್ಕೊಂಡು ಇವತ್ತು ನಾವೆಲ್ಲರೂ ಒಗ್ಗೂಡಿ ಹೋಗಬೇಕು ಅಂತ ಹೇಳ್ತಾ ಆ ದೇವರು ಇಂತಹ ಶಕ್ತಿಯನ್ನ ರಂಗನಾಥ್ ಸರ್ ಮತ್ತೆ ನಮ್ಮ ಅಶೋಕ್ ಸರ್ಗೆ ಕೊಡ್ಲಿ. ನಾವೆಲ್ಲರೂ ಅವ್ರ ಹಿಂದೆ ಇರ್ತೀವಿ ಅಂತ ಹೇಳ್ತಾ ನನ್ನ ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ. ನಿನ್ನ ಜನುಮದಿನ ಸಂತೋಷದ ಶುಭ ಸುದಿನ, ಈ ಸುದಿನ ನಿನ್ನ ಜನುಮದಿನ. ಹಳೆಯದು ಮರೆಯಲಿ ಹೊಸತಿನಲ್ಲಿ, ಈ ಜೀವನ ನಲಿಯಲಿ ಹರುಷದಲ್ಲಿ. ನಿಮ್ಮಯ ಪ್ರೀತಿ ಹೂವಿನ ರೀತಿ, ಅಂಧಗೆ ಕಣ್ಣನು ತೆರೆಸುವ ಜ್ಯೋತಿ. ನಿಮ್ಮಯ ಪ್ರೀತಿ ಹೂವಿನ ರೀತಿ, ಅಂಧಗೆ ಕಣ್ಣನು ತೆರೆಸುವ ಜ್ಯೋತಿ. ಕಲ್ಲಿನ ಮನಸ್ಸನ್ನು ಜನುಮದಿನ ಅನ್ನೋದು ಈ ಬದುಕಿನ ನೆನಪು, ಈ ಬದುಕು ಅನ್ನೋದು ಸವಿ ಪ್ರೀತಿಯ ನೆನಪು. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನಸಿನಲ್ಲಿ ನಮ್ಮ ಹರಕೆ ತುಂಬಿರಲಿ. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ್ನ ಬಾಳು ಎಂದು ಬೆಳಕಾಗಬೇಕು, ಹ್ಯಾಪಿ ಹ್ಯಾಪಿ ಬರ್ತ್ಡೇ. ಸುರಿದಂಗೆ ಪ್ರತಿ ಹೆಜ್ಜೆ ಜೇನು ಹರಿದಂಗೆ, ನನ್ನ ಅಣ್ಣ ನಗುತ್ತಾ ಇದ್ರೆ ಸಾಕು, ಅದೇ ಅಟ್ಯಾಚ್ಮೆಂಟ್. ಒಂದಿಷ್ಟು ಚಿಂತೆ ಬಾರದಂಗೆ, ಕಣ್ಣೀರು ಕಷ್ಟ ಇಲ್ಲದಂಗೆ, ನನ್ನ ತಮ್ಮ ಮುಂದೆ ಬರಬೇಕು, ಅದೇ ನನ್ನ ಸೆಂಟಿಮೆಂಟ್. ಇಡೀ ಲೋಕವೇ ನಮಗೆ ಎದುರಾದರು, ಇಂಥ ಸೋದರರ ಅನುಬಂಧವ ತಡೆಯರು. ನೂರಾರು ಕಾಲ ಸುಖವಾಗಿ ಬಾಳು, ಹ್ಯಾಪಿ ಹ್ಯಾಪಿ ಬರ್ತ್ಡೇ.
ನಿನ ಬಾಳು ಎಂದು ಬೆಳಕಾಗಬೇಕು ಹ್ಯಾಪಿ ಹ್ಯಾಪಿ ಬರ್ತ್ಡೇ. ಮನಸ್ಸಲ್ಲಿ ಮಗುವಿನಂತೆ ನೀನು, ಹೆತ್ತವರ ಕನಸಿನಂತೆ ನೀನು, ಈ ಕಾಶಿ ಕರುಳಿನಂತೆ ನೀನು, ನೀನಂದ್ರೆ ನಂಗಿಷ್ಟ. ಅಕ್ಕರೆಯ ತಾಯಿ ತಂದೆ ನೀನು, ದೇವರಿಗೂ ಮೀರಿ ನಿಂತೆ ನೀನು, ಜನುಮಕ್ಕೂ ನೆರಳಿನಂತೆ ನೀನು, ಅದೇ ನನ್ನ ಅದೃಷ್ಟ. ನಮ್ಮ ಅಮ್ಮನ ಆಸೆ ಒಂದೇ ನಮ್ಮ, ಇವ ಡಾಕ್ಟ್ರಾಗಿ ಒಳ್ಳೆ ಹೆಸರು ಪಡಿಬೇಕಮ್ಮ. ನೂರಾರು ಕಾಲ ಸುಖವಾಗಿ ಬಾಳು ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೂರಾರು ಕಾಲ ಸುಖವಾಗಿ ಬಾಳು ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನಿನ ಬಾಳು ಎಂದು ಬೆಳಕಾಗಬೇಕು ಹ್ಯಾಪಿ ಹ್ಯಾಪಿ ಬರ್ತ್ಡೇ. ನೀ ನಡೆಯ ದಾರಿಯಲ್ಲಿ ಕನಸುಗಳು ಚೆಲ್ಲಿರಲಿ, ನಿನ್ನೆಲ್ಲ ಕನಸಿನಲ್ಲಿ ನಮ್ಮ ಹರಕೆ ತುಂಬಿರಲಿ. ಜನ್ಮದಿನ ಸಂತೋಷದ ಶುಭ ಸುದಿನ, ಈ ಸುದಿನ ನಿನ್ನ ಜನ್ಮದಿನ. ಹಳೆಯದು ಮರೆಯಲಿ ಹೊಸತಿನಲ್ಲಿ, ಈ ಜೀವನ ನಲಿಯಲಿ ಹರುಷದಲ್ಲಿ. ನಿಮ್ಮಯ ಪ್ರೀತಿ ಹೂವಿನ ರೀತಿ, ಅಂಧಗೆ ಕಣ್ಣನು ತೆರೆಸುವ ಜ್ಯೋತಿ. ನಿಮ್ಮಯ ಪ್ರೀತಿ ಹೂವಿನ ರೀತಿ, ಅಂಧಗೆ ಕಣ್ಣನು ತೆರೆಸುವ ಜ್ಯೋತಿ. ಕಲ್ಲಿನ ಮನಸ್ಸನ್ನು ಕರಗಿಸು ಕುಲುಮೆ, ಪಾಪವ ತೊಳೆವುದು ಪ್ರೀತಿಯ ಚಿಲುಮೆ.